ಹಾಯ್ ಹಲೋ ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ಹೋಪ್ ಯು ಆಲ್ ಡೂಯಿಂಗ್ ವೆಲ್ ಆ್ಯಂಡ್ ಐ ಆಮ್ ಬ್ಯಾಕ್ ವಿತ್ ಒನ್ ಮೋರ್ ವಿಡಿಯೋ ವಿತ್ ಮೈ ಪಂಡು ಬೇಬಿ ಆ್ಯಂಡ್ ಇವತ್ತಿನ ವಿಡಿಯೋ ಬಂದು ಯಾವ ರೀತಿ ನಾವು ನಮ್ಮ ರೆಫ್ರಿಜಿರೇಟರ್ ದಟ್ ಮೀನ್ಸ್ ತಂಗಳು ಪೆಟ್ಟಿಗೆಯನ್ನು ಆರ್ಗನೈಸ್ ಮಾಡ್ತೀವಿ ಅನ್ನೋದನ್ನು ತೋರಿಸಿದ್ದೀವಿ. ಇಲ್ಲಿ ಒಂದು ಸ್ಪೆಷಲ್ ಏನಪ್ಪ ಅಂದರೆ ನಮ್ಮ ಪಂಡು ನಾನದು ಒಂಚೂರು ಕಾಂಟ್ರಿಬ್ಯೂಷನ್ ಇದೆ. ಹೋಪ್ ಯು ಆಲ್ ಎಂಜಾಯ್ ದ್ಯಾಟ್ ಆ್ಯಂಡ್ ಕೆಲವೊಂದು ಟಿಪ್ಸನ್ನು ಸಹ ಕೊಟ್ಟಿದ್ದೀನಿ. ಯಾವ ರೀತಿ ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರೆ ನಿಮಗೆ ಒಂದು ಕ್ಲಿಯರ್ ಆ್ಯಂಡ್ ನೀಟ್ ಕ್ಲೀನಿಂಗ್ ಆ್ಯಂಡ್ ಫಿನಿಶಿಂಗ್ ಬರುತ್ತೆ ಅನ್ನೋದು. ಸೊ ಕೀಪ್ ವಾಚಿಂಗ್ ಟಿಲ್ ದ ಎಂಡ್ ಆಫ್ ದ ವಿಡಿಯೋ. ಥ್ಯಾಂಕ್ ಯು. ನೀವಿಲ್ಲಿ ನೋಡ್ತಾ ಇದ್ದಾಗೆ ಮೊದಲನೇದಾಗಿ ನಾನು ಒಂದು ಶೆಲ್ಫ್ಸ್ ಏನಿದೆ ಫ್ರಿಜ್ಜಲ್ಲಿ ಅದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಕೇರ್ಫುಲ್ಲಾಗಿ ರಿಮೂವ್ ಮಾಡಿ, ಇಲ್ಲಾಂದರೆ ಬ್ರೇಕ್ ಆಗೋವಂಥ ಚಾನ್ಸಸ್ ಇರುತ್ತೆ. ಸೊ ಫಸ್ಟ್ಲಿ ನಾನು ಆ ಒಂದು ಎಡ್ಜಸ್ ಏನಿದೆ ಅದನ್ನು ಫಸ್ಟ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಆ ಡಸ್ಟ್ ಎಲ್ಲ ರಿಮೂವ್ ಮಾಡ್ಕೊಳ್ಳಿಕ್ಕೆ. ಸೊ ಈಗ ಇದು ಕ್ಲೀನ್ ಆಗಿದೆ. ಸೊ ಆಫ್ಟರ್ ರಿಮೂವಿಂಗ್ ಆಲ್ ದ ಡಸ್ಟ್ ಏನು ಪ್ರೆಸೆಂಟ್ ಇತ್ತು ಫ್ರಿಜ್ಜಲ್ಲಿ ಅದನ್ನೆಲ್ಲ ರಿಮೂವ್ ಮಾಡಿದ್ಮೇಲೆ ನಾವು ನೆಕ್ಸ್ಟ್ ಪ್ರೊಸೆಸ್ಗೆ ಹೋಗಬೇಕಾಗುತ್ತೆ. ದಟ್ ಈಸ್ ವಾಟ್ ದ ಕ್ಲೀನಿಂಗ್ DIY. ಯೂಶ್ವಲಿ DIYಸ್ನ ಯೂಸ್ ಮಾಡಿಕೊಂಡು ನಾನು ರೇರಾಗೆ ಮಾಡ್ತೀನಿ, ಯಾಕಂದರೆ ಪಾಪು ಇರೋದ್ರಿಂದ ಸಡನ್ನಾಗಿ ಕೆಲಸಗಳೆಲ್ಲ ಮಾಡ್ಕೋಬೇಕಾಗುತ್ತೆ, ಬೇಗ ಬೇಗ ಮುಗಿಸ್ಬೇಕಾಗುತ್ತೆ. ಹಾಗಾಗಿ ನಾನು ಸಿಂಪಲ್ ಟಿಪ್ ಏನು ಫಾಲೋ ಮಾಡ್ತೀನಿ ಅಂತಂದರೆ, ಯೂಶ್ವಲಿ ನಾವು ಹೇರ್ಸ್ಗೆ ಹಾಕುವಂಥ ಶಾಂಪು ಇರುತ್ತಲ್ವ, ನಾನೇ ಎಲ್ಲ ನೀವು ಅಕಸ್ಮಾತ್ ಇದನ್ನು ಫಾಲೋ ಮಾಡಿದರೆ ನನಗೆ ಕಮೆಂಟ್ ಮಾಡೋದು ಮರಿಬೇಡಿ. ಆ್ಯಕ್ಚುಲಿ ಹೇರ್ಗೆ ಬಳಸುವಂಥ ಶಾಂಪೂಸ್ ಎನಿ ಶಾಂಪೂ ಆಗಿರ್ಬೋದು, ಅದನ್ನು ನೀರಲ್ಲಿ ಒಂದು ಹಾಫ್ ಬಕೆಟ್ ವಾಟ್ರಲ್ಲಿ ನಾನು ಮಿಕ್ಸ್ ಮಾಡಿಬಿಟ್ಟು
ಅದನ್ನು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಯೂಶಲಿ ನಾನು ಕ್ಲೀನ್ ಮಾಡ್ಕೊಳ್ತೇನೆ. ಏನೇ ಗ್ಲಾಸ್ ಐಟಮ್ಸ್ ಇದ್ದರೂ ಅಥವಾ ಫ್ಲೋರ್ಗೂ ಅಷ್ಟೇ ನಾನು ಅದನ್ನೇ ಮ್ಯಾಕ್ಸಿಮಮ್ ಟೈಮ್ಸ್ ಬಳಸ್ತೇನೆ. ಈ ಕೋಲಿ ನಾವೆಲ್ಲ ಏನು ಯೂಶಲಿ ಬಳಸ್ತೀನಿ, ಬಟ್ ಅದ್ರ ಜೊತೆಗೆ ನಾನು ಎಮರ್ಜೆನ್ಸಿ ಏನಾದರೂ ಮನೇಲಿ ಖಾಲಿ ಆಗಿದ್ದರೆ ಐ ಗೋ ವಿತ್ ಶಾಂಪೂ ಆ್ಯಕ್ಚುಲಿ. ಸೊ ಈಗ ನೀವು ನೋಡ್ಬೋದು ಡೋರ್ ಏನಿದೆ ಅದರ ಪಾರ್ಟ್ನ ಸಹ ನಾನು ಡಸ್ಟ್ ರಿಮೂವ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಕಿಚನಲ್ಲಿ ಯೂಶಲಿ ಪ್ರೆಸೆಂಟ್ ಇರುವಂತಹ ಒಂದು ಅರ್ಧ ಸ್ಪೂನಷ್ಟು, ಒಂದು ಅರ್ಧ ಟೇಬಲ್ ಸ್ಪೂನ್ ಅಂತ ಹೇಳ್ತೀವಲ್ಲ, ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡವನ್ನು ಆ್ಯಡ್ ಮಾಡಿ. ಆ್ಯಂಡ್ ದೆನ್ ಒಂದು 1/4 ಸ್ಪೂನಷ್ಟು ವಿನೆಗರ್ ಏನಂತ ಹೇಳ್ತೀವಿ, ವಿನೆಗರ್ ಅಥವಾ ವಿನೆಗರ್ ಇಲ್ಲದೆ ಇರೋರು ನಿಂಬೆ ರಸ ಇರುತ್ತಲ್ವ ಮನೆಯಲ್ಲಿ, ನಿಂಬೆಹಣ್ಣಿನ ರಸವನ್ನು ಒಂದು 5 to 6 ಡ್ರಾಪಷ್ಟು ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ನೀವು ಏನು ಕ್ಲಾತ್ ಯೂಸ್ ಮಾಡ್ತೀರಾ ಫ್ರಿಜ್ನ ಕ್ಲೀನ್ ಮಾಡಲಿಕ್ಕೆ ಅಥವಾ ಗ್ಲಾಸ್ ಐಟಮ್ಸ್ನ ಕ್ಲೀನ್ ಮಾಡಲಿಕ್ಕೆ, ಅದರಲ್ಲಿ ನೀವು ಆ ಒಂದು ಪ್ರಾಡಕ್ಟ್ನ ಒಂದು ಸ್ಪ್ರೇ ಬಾಟಲಲ್ಲಿ ಸ್ಪ್ರೇ ಮಾಡಿಕೊಂಡು ಒರೆಸ್ತಾ ಹೋಗ್ಬೋದು. ಆಫ್ಟರ್ ಫಿನಿಷಿಂಗ್ ದಿಸ್ ಕ್ಲೀನಿಂಗ್ ವರ್ಕ್ ನಿಮ್ಮ ಫ್ರಿಜ್ ತುಂಬಾ ನೀಟಾಗಿ ಕಾಣಿಸುತ್ತೆ. ಹೋಪ್ ಯು ಲೈಕ್ ದಿಸ್ DIY. ಆ್ಯಂಡ್ ನಾನಿಲ್ಲಿ ನೋಡ್ಬೋದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡಿದ್ದೀನಿ ಆ ಒಂದು ಪ್ರಾಡಕ್ಟ್ನ. ಆ ಒಂದು ಕ್ಲಿಪ್ನ ಶೂಟ್ ಮಾಡಿದ್ದೆ. ಐ ಆಮ್ ಸಾರಿ ದಟ್ ಐ ಮಿಸ್ಡ್. ಸೊ ದಟ್ಸ್ ವೈ ನಾನು ಓರಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಬೇಕಾದರೆ ನಿಮಗೆ ಸ್ಕ್ರೀನ್ ಮೇಲೆ ಆ ಒಂದು ಇದನ್ನು ಸಹ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನನ್ನ ಕಂದನಿಗಂತೂ ತಾಯಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಕುತೂಹಲ, ಅದೇ ರೀತಿಯಾಗಿ ನೀರಲ್ಲಿ ಆಟ ಆಡ್ಬೋದು ಅನ್ನೋ ಒಂದು ಇಂಟ್ರೆಸ್ಟ್ ಅವ್ರಿಗೆ ತುಂಬಾ ಇದೆ. ಹಾಗಾಗಿ ಬಂದು ಹೆಲ್ಪ್ ಮಾಡ್ತಾ ಇದ್ದಾರೆ. ನಾನು ಸಾಮಾನ್ಯವಾಗಿ ರೆಫ್ರಿಜಿರೇಟರಲ್ಲಿ ಎಲ್ಲ ಫುಡ್ ಐಟಮ್ಸನ್ನು ಇಡೋದಿಲ್ಲ. ಎಸ್ಪೆಷಲಿ ನನ್ನ ಕಂದನಿಗೆ ಕೊಡುವಂಥ ಐಟಮ್ಸು ತಿನ್ನಲಿಕ್ಕೆ ನಾನು ಏನೂ ಸಹ ರೆಫ್ರಿಜಿರೇಟ್ರಿಂದ ಕೊಡೋದಿಲ್ಲ. ಅಂಥವನ್ನೆಲ್ಲ ನೀವು ಸಹ ನಿಮ್ಮ ಮಕ್ಕಳಿಗೆ ಕೊಡೋದನ್ನು ಅವಾಯ್ಡ್ ಮಾಡಿ. ಯಾಕೆ ಅಂದರೆ ನಮಗೆ ಇದರಿಂದ ಅನುಕೂಲಗಳು ಎಷ್ಟಿರ್ತದೋ ಅನಾನುಕೂಲಗಳು ಅಷ್ಟೇ ಇರುತ್ತೆ. ಹಾಗಾಗಿ ನೋಡಿಕೊಂಡು ನಾವು ಮಕ್ಕಳಿರೋಂಥ ಮನೆಯಲ್ಲಿ ಹುಷಾರಾಗಿ ಯಾವ ಫುಡ್ಡನ್ನು ಕೊಡಬೇಕು, ಯಾವುದರಲ್ಲಿ ಇರೋದನ್ನು ಕೊಡಬೇಕು ಅನ್ನೋದನ್ನು ಗಮನ ಇಟ್ಕೊಳ್ಬೇಕಾಗುತ್ತೆ. ಓಕೆ, ಸೊ ನೀವೀಗ ನೋಡ್ಬೋದು ಫ್ರಿಜ್ ಆಲ್ಮೋಸ್ಟ್ ಕ್ಲೀನಾಗಿದೆ. ನಾನು ಟೊಮ್ಯಾಟೋನ ಯೂಶ್ವಲಿ ಇಡೋದಿಲ್ಲ, ನಿಮಗೆ ಯಾವ ರೀತಿ ಆರ್ಗನೈಸ್ ಮಾಡ್ತೀನಿ ಯೂಶ್ವಲಿ ಅನ್ನೋದನ್ನು ತೋರಿಸ್ಲಿಕ್ಕೆ ಈ ರೀತಿ ನಾನು ಜೋಡಿಸಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು ತರಕಾರಿಗಳನ್ನು ಸಹ ಬುಟ್ಟಿಗಳಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಈ ರೀತಿ ಆರ್ಗನೈಸ್ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಮೆಸ್ ಆಗೋದಿಲ್ಲ ರೆಫ್ರಿಜಿರೇಟರು. ನಾನಿಲ್ಲಿ ಪಾಪು ತುಂಬಾ ಗಲಾಟೆ ಮಾಡ್ತಾ ಇದ್ದಿದ್ದರಿಂದ ಡೈರೆಕ್ಟಾಗಿ ಜೋಡಿಸ್ಬಿಟ್ಟಿದ್ದೀನಿ ಹೀರೆಕಾಯಿನ ಆ ಒಂದು ಶೆಲ್ಫ್ ಮೇಲೆ. ನಿಮ್ಮ ಮನೆಯಲ್ಲಿ ನೀವು ಬೆಟರ್ ರ್ಯಾಪ್ ಮಾಡಿ ಒಂದು ಕವರಲ್ಲಿ ಇಡೋದು, ಆಗ ನೀಟಾಗಿ ಆರ್ಗನೈಸ್ಡ್ ಆಗಿರುತ್ತೆ. ಓಕೆ ವೀಕ್ಷಕರೇ, ಇದು ನಮ್ಮ ರೆಫ್ರಿಜಿರೇಟರ್ನ ಫೈನಲ್ ಲುಕ್ ಆಗಿದೆ. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಿಮಗೆ ಟಿಪ್ ಇಷ್ಟ ಆಗಿದ್ದರೆ, ಅದೇ ರೀತಿ ನನ್ನೊಂದು ಕೆಲವೊಂದು ಸಜೆಷನ್ಸ್ ಇಷ್ಟ ಆಗಿದ್ದರೆ, ನಾನು ಫಾಲೋ ಅಂತ ಮೆಥಡ್ಸ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.